ಒಂದು ಮಳೆಬಿಲ್ಲು ಒಂದು ಮಳೆ ಮೋಡ ಹೇಗೋ ಜೊತೆಯಾಗಿ ತುಂಬ ಸೊಗಸಾಗಿ. ಒಮ್ಮೊಮ್ಮೆ ನಾನು ರೊಮ್ಯಾಂಟಿಕ್ ಮೂಡಲ್ಲಿದ್ದಾಗ ಹೀಗೆ ಯಾವುದಾದ್ರೂ ಒಂದು ಹಾಡನ್ನು ನನ್ನ ನಾಲ್ಗೆ ತನ್ನಷ್ಟಕ್ಕೆ ತಾನು ಗುನುಕೊಳ್ಳುತ್ತೆ. ಬಾಲ್ಕನಿಲಿ ನಿಂತು ಸುರಿಯೋ ಮಳೆ ನೋಡ್ತಾ ನಿಂತವನಿಗೆ ಮಳೆ ಬಿಲ್ಲಾಗಿ ರಂಗೇರಿಸಿದ್ದು ಅವಳ ನೆನಪು. ಹೀಗೆ ಮಳೆ ಬಂದಾಗೆಲ್ಲ ಅವಳ ನೆನಪಾಗ್ತಾಳೆ. ಆಫ್ ಗರ್ಲ್ ಫ್ರೆಂಡ್ ಮೂವಿಲಿ ಶ್ರದ್ಧಾ ಕಪೂರು ಮಳೆ ಕಂಡಾಗೆಲ್ಲ ಓಡೋಗಿ ಮೈ ಒಡ್ತಾಳಲ್ಲ, ಹಾಗೆ ಇವಳು. ಈ ಸೃಷ್ಟಿಕರ್ತ ಮಳೆಯನ್ನು ಇವಳಿಗಾಗೆ ಸೃಷ್ಟಿ ಮಾಡಿದ್ದಾನೇನೋ ಅನ್ನೋ ಹಾಗೆ ಮಳೆಯೊಳಗೆ ಅವಳು ಬೆರೆತೋಗ್ತಾಳೆ. ಅವಳು ಮಳೆ ಹುಡುಗಿ. ಈ ಬದುಕಲ್ಲಿ ಸಣ್ಣ ಪುಟ್ಟ ವಿಷಯಗಳೇ ಎಷ್ಟೆಲ್ಲ ಕ್ಲಿಷ್ಟಕರ ಅನಿಸಿದ್ದು. ಈ ಮಳೆ ಹುಡುಗಿಗೆ ಒಂದು ಲವ್ ಲೆಟರ್ ಬರಬೇಕು ಅಂತ ಕೂತಾಗ ಮನಸ್ಸಲ್ಲಿ ಕದ್ದು ಮುಚ್ಚಿ ಪ್ರೀತಿ ಹುಟ್ಟುತ್ತೆ. ಅದನ್ನ ಅಭಿವ್ಯಕ್ತಿ ಮಾಡೋದಿದೆಯಲ್ಲ, ದೊಡ್ಡ ಸವಾಲು. ಮನಸ್ಸಲ್ಲಿ ಕಚಗುಳಿ ಎಬ್ಸಿರೋ ಒಂದು ಸುಂದರ ಹುಡುಗಿ ಬಗ್ಗೆ 4 ಅಕ್ಷರ ಬರೆಯಲಾರದಷ್ಟು ಅನ್ರೊಮ್ಯಾಂಟಿಕ ನಾನು. ಫಸ್ಟ್ ಟೈಮ್ ನನಗೆ ನನ್ನ ಮೇಲೆ ಬೇಸರ ಆಯಿತು. ಪ್ರಿಯೆ, ನನ್ನ ಹೃದಯದ ಒಡತಿ, ಜಾನು, ಡಿಯರ್ ಅಂತೆಲ್ಲ ಸಂಬೋಧನೆ ಮಾಡಿ ಆರಂಭವಾದ 4-6 ಪತ್ರಗಳು ಈಗಾಗಲೇ ಕಸದ ಬುಟ್ಟಿಯಲ್ಲಿ ಮುದ್ದೆಯಾಗಿ ಬೆಚ್ಚಗೆ ಕೂತಿದ್ವೆ. ಆಫೀಸ್ನಲ್ಲಿ ರಜಾ ಅರ್ಜಿಗೆ ಫಾರ್ಮೆಟ್ ಇರ್ತೀಯಲ್ಲ, ಆ ಥರ ಈ ಲವ್ ಲೆಟರ್ಗೂ ಒಂದು ಫಾರ್ಮೆಟ್ ಇರಬೇಕಪ್ಪ. ನನ್ನಂಥ ಎಲ್ಬೋರ್ಡ್ಗಳಿಗೆ ಇಂಥವೆಲ್ಲ ಹೆಲ್ಪ್ ಆಗುತ್ತೆ. ಮೊದಲ ನೋಟ, ಲವ್ ಅಟ್ ಫಸ್ಟ್ ಸೈಟ್, ಮೋಡ ಕಟ್ಟಿರೋ ಆಕಾಶ ನೋಡಿದ್ರೆ ಅಲ್ಲೊಂದು ಡ್ಯುಯೆಟ್ ಸಾಂಗು. ಈ ಥರ ಫಿಲಿಮ್ ಲವ್ ಸ್ಟೋರಿ ಅಲ್ವೇ ಅಲ್ಲ ನಂದು. ಮೊದಲ ಬಾರಿ ನಿನ್ನ ಕಂಡಾಗ ಗುಲಾಬಿ ಅರಳಿದ ಹಾಗಾಯಿತು ಅಂತೆಲ್ಲ ಹಾರ್ಟಿಗೆ ಟಚ್ ಆಗೋ ಥರ ಬರೆಯೋದೆಲ್ಲ ನನಗೆ ಹೇಳಿ ಮಾಡಿಸಿದ್ದಲ್ಲ. ಹೋಗಲಿ, ಯಾರನ್ನಾದರೂ ಸಜೆಷನ್ ಕೇಳೋಣ ಅಂದರೆ ನನಗೆ ಯಾರಿದ್ದಾರೆ ಅಂತ ಚಡ್ಡಿ ದೋಸ್ತು. ಅವತ್ತು ರಾತ್ರಿ ಮನೆಗೆ ಬಂದು ಹೌ ಟು ರೈಟ್ ಲವ್ ಲೆಟರ್ ಟು ಎ ಬ್ಯೂಟಿಫುಲ್ ಗರ್ಲ್ ಅಂತೆಲ್ಲ ಗೂಗಲ್ ಮಾಡಿ ಕೊನೆಗೆ ನನ್ನ ಸ್ಥಿತಿ ಕಂಡು ನನಗೆ ಅಯ್ಯೋ ಪಾಪ ಅನ್ನಿಸ್ತು. ಇಷ್ಟು ಹೊತ್ತಿಗೆ ಪ್ರೇಮ ಪತ್ರ ಬರೆಯೋದೇನು ಮಹಾ ಅನ್ನೋ ನನ್ನ ಸೊಕ್ಕು ಇಳಿದಿತ್ತು. 4 ಅಕ್ಷರ ಬರೆಯೋದು ಒಂದು ಸಾಹಸ ಅನ್ನೋ ನಿರ್ಧಾರಕ್ಕೆ ಬಂದಿದ್ದೆ. ನಿನಗೊಂದು ಪ್ರೇಮ ಪತ್ರ ಬರೆಯೋಣ ಅಂದ್ಕೊಂಡೆ. ಆದರೆ ಅದ್ಯಾಕೋ ನನ್ನ ಶಬ್ದ ಭಂಡಾರದಲ್ಲಿರುವ ಯಾವ ಪದಗಳು ನನ್ನ ಮನಸ್ಸಿನ ಭಾವವನ್ನು ಅಭಿವ್ಯಕ್ತಿಪಡಿಸುವಷ್ಟು ಶ್ರೀಮಂತವಾಗಿಲ್ಲ ಅನ್ನಿಸ್ತು. ಅದಕ್ಕೆ ಸುಮ್ಮನಾದೆ. ಎಂದಷ್ಟೇ ಬರೆದು ನಿನ್ನವ ಎಂದು ಪತ್ರ ಮುಗಿಸಿದ್ದೆ. ಅದನ್ನೇ ಅವಳಿಗೆ ತಗೊಂಡೋಗಿ ಕೊಟ್ಟೆ. ನಿನ್ನ ಪತ್ರಕ್ಕೆ ಉತ್ತರಿಸೋಣ ಅಂದ್ಕೊಂಡೆ. ಆದರೆ ನನ್ನ ಶಬ್ದ ಭಂಡಾರದಲ್ಲಿರುವ ಯಾವ ಪದಗಳು ನನ್ನ ಮನಸ್ಸಿನ ಭಾವವನ್ನು ಅಭಿವ್ಯಕ್ತಿಪಡಿಸುವಷ್ಟು ಶ್ರೀಮಂತವಾಗಿಲ್ಲ ಅನ್ನಿಸ್ತು. ಅದಕ್ಕೆ ಸುಮ್ಮನಾದೆ ಅನ್ನೋ ಒಕ್ಕಣೆಯ ಪತ್ರವನ್ನು ಆಕೆ ಹಿಂತಿರುಗಿಸಿ ಕೊಟ್ಟಳು. ನಗಬೇಕೋ ಅಳಬೇಕೋ ತಿಳಿದೆ ನನ್ನ ಪಾಡು ನಂದು. ಹೀಗೆ ಆರಂಭವಾದ ಸ್ನೇಹ, ಆತ್ಮೀಯತೆ, ಪ್ರೀತಿ ಇಬ್ಬರ ಬದುಕನ್ನು ಬೆಸೆದು ಬಂಧವಾಗಿಸಿದೆ. ಆ ಮಳೆ ಹುಡುಗಿ ಈಗ ನನ್ನ ಮನದೊಡತಿ. ಈಗಲೂ ಕೇಳುತ್ತಾಳೆ, ನನಗೊಂದು ಪ್ರೇಮ ಪತ್ರ ಬರಿ ಅಂತ. ಆಗೆಲ್ಲ ಮತ್ತೆ ಗೀಚುತ್ತೇನೆ. ಪದಗಳು ಮುಷ್ಕರ ಹೂಡಿ ಕೂರುತ್ತವೆ. ನೀನು ಪದಗಳನ್ನು ಮೀರಿದವಳು ಕಣೆ ಅಂತೀನಿ. ಅವಳು ನಾಚ್ಕೋತಾಳೆ. ಅವಳಿಗೊಂದು ಪ್ರೇಮ ಪತ್ರ ಬರಿಬೇಕು ಅನ್ನೋ ಆಸೆಯಾಗಿಯೇ ಉಳಿದಿದೆ. ಬರೆದ 4 ಅಕ್ಷರಗಳೆಲ್ಲ ಉಳಿತವೆ ಕಸದ ಬುಟ್ಟಿಯ ಗರ್ಭದಲ್ಲಿ ಭದ್ರವಾಗಿ. ನೈಜ ಪ್ರೇಮ ಅಕ್ಷರ ಭಾಷೆಯ ಅಭಿವ್ಯಕ್ತಿಯನ್ನು ಮೀರಿದ್ದಂತೆ. ಸತ್ಯವೇನೋ ಅಂದ್ಕೊಳ್ತೇನೆ. ಅಷ್ಟರಲ್ಲೇ ಮಳೆ ಸುರಿಯುತ್ತೆ. ಮಳೆ ಹುಡುಗಿಯ ತೆಕ್ಕೆಯಲ್ಲಿ ಜಗವ ಮರೆಯುತ್ತೇನೆ.